ആകാശവാണി ಉದಾರ ಚರಿತರು, ಉದಾತ್ತ ಪ್ರಸಂಗಗಳು. ಡಾಕ್ಟರ್ ಟಿವಿ ವೆಂಕಟಾಚಲ ಶಾಸ್ತ್ರಿಯವರ ಪುಸ್ತಕದ ಧ್ವನಿ ರೂಪ. ಕೇಳಿ ಉದಾರ ಚರಿತರು, ಉದಾತ್ತ ಪ್ರಸಂಗಗಳು. ಪ್ರಿಯ ಕೇಳುಗರೆ, ನಮಸ್ಕಾರಗಳು ಹಾಗೂ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಇಂದಿನ ಈ ಪ್ರಸಂಗವನ್ನು ಎಚ್ ಸಿ ಕಪಿನೀಪತಿ ಭಟ್ಟ ಅವರ ಜೀವನ ಎಂಬ ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ. ಮಾಸ್ತಿಯವರು ಸರ್ ಎಂ ವಿಶ್ವೇಶ್ವರಯ್ಯನವರ ಶತಮಾನೋತ್ಸವದ ಸವಿನೆನಪಿಗೆ ಎಂದು ಜೀವನ ಪತ್ರಿಕೆಯ ವಿಶೇಷ ಸಂಚಿಕೆಯೊಂದನ್ನು ಪ್ರಕಟಿಸಿದರು. ಆ ಸಂಚಿಕೆಯನ್ನು ಅವರಿಗೆ ಒಪ್ಪಿಸಲೆಂದು ಎಚ್ ಸಿ ಕಪಿನೀಪತಿ ಭಟ್ಟರೊಂದಿಗೆ ಕಬ್ಬನ್ ರಸ್ತೆಯಲ್ಲಿದ್ದ ಸರ್ ಎಂ ವಿಶ್ವೇಶ್ವರಯ್ಯ ಅವರ ಮನೆಗೆ ಹೊರಟರು. ಆಗ್ಗೆ ಅವರು ಉಕ್ಕಿನ ಮಂಚದ ಮೇಲೆ ಬಿಳಿಯುಡುಗೆಯನ್ನು ಉಟ್ಟು ಮಲಗಿದ್ದರು. ಮಾಸ್ತಿಯವರು ಭಟ್ಟರು ತಮ್ಮ ಪರಿಚಯವನ್ನು ಹೇಳಿಕೊಂಡರು. ಭಟ್ಟರು ತಮ್ಮ ಹೆಸರನ್ನು ಹೇಳುತ್ತಲೇ ಸರ್ ಎಂ ವಿಶ್ವೇಶ್ವರಯ್ಯನವರು ಆಕ್ಯುಪೇಷನಲ್ ಇನ್ಸ್ಟಿಟ್ಯೂಟ್ ಈಗ ಹೇಗೆ ನಡೆಯುತ್ತಿದೆ ಎಂದು ಪ್ರಶ್ನಿಸಿದರು. ತಾವು ಅಲ್ಲಿಯ ಕೆಲಸದಿಂದ ನಿವೃತ್ತಿ ಪಡೆದದ್ದನ್ನು ಭಟ್ಟರು ತಿಳಿಸಿ, ಹುಡುಗರು ಗೆಲುವಾಗಿದ್ದಾರೆ, ತೇರ್ಗಡೆಯಾದವರಿಗೆಲ್ಲ ಇಲ್ಲಿನ ಕೈಗಾರಿಕೆಗಳಲ್ಲಿಯೂ ಹೊರಗಡೆಯೂ ಕೆಲಸಗಳು ದೊರೆಯುತ್ತವೆ ಎಂದರು. ಈ ಮಾತು ಸರ್ ಎಂ ವಿ ಅವರಿಗೆ ಯಾಕೋ ಸಮಾಧಾನವನ್ನು ಕೊಡಲಿಲ್ಲ. ಹಾಂ, ನಾನು ಹಿಂದೆ ಸೂಚಿಸಿದ್ದ ಅಭಿವೃದ್ಧಿ ಕಾರ್ಯಗಳು ಹೇಗೆ ನಡೆಯುತ್ತಿವೆ ಈಗ ಎಂದು ಮತ್ತೆ ಪ್ರಶ್ನಿಸಿದರು. ನನಗೆ ತಿಳಿದು ಬಂದಿದ್ದರಲ್ಲಿ ತಾವು ಯೋಚಿಸಿದ್ದು ಗುರಿ ಮುಟ್ಟಿದ ಹಾಗಿಲ್ಲ, ಈಚೆಗೆ ಏನು ಮಾಡಿದ್ದಾರೋ ತಿಳಿಯದು ಎಂದು ಭಟ್ಟರು ಉತ್ತರ ಹೇಳಿದರು. ನಡುವೆ ಬಾಯಿ ಹಾಕಿ ಮಾಸ್ತಿಯವರು, ಹಣದ ಸಹಾಯ ದೊರೆತಿದ್ದರೆ ಖರಗಪುರದ ಸಂಸ್ಥೆಯಂತೆ ಇದೂ ಕೂಡ ಬೆಳೆಯಬಹುದಾಗಿತ್ತು, ಇದು ಸ್ಥಾಪಿತವಾದದ್ದು ಯಾವ ಕಾಲದಲ್ಲಿ ಎಂದರು. ಸರ್ ಎಂ ವಿ ಮಲಗಿದ್ದವರು ಅನಿರೀಕ್ಷಿತವಾಗಿ ಉದ್ವೇಗಗೊಂಡರು. ಮಾತನ್ನು ಮುಂದುವರೆಸಿದರು. ಇವರು ದಡ್ಡರಿಗೆ ಚಾಕರಿಗಳನ್ನು ಒದಗಿಸುತ್ತಿದ್ದಾರೆ, ಮೇಲ್ಮಟ್ಟದ ತಾಂತ್ರಿಕ ಶಿಕ್ಷಣವನ್ನು ಕೊಡುವ ಹಾಗೆ ಉಪಕರಣಗಳನ್ನೂ ಶಿಕ್ಷಕರನ್ನೂ ಒದಗಿಸುತ್ತಾ ಇಲ್ಲ ಎಂದು ಹೇಳಿ ಭಟ್ಟರ ಕಡೆಗೆ ತಿರುಗಿ, 5 ವರ್ಷಗಳ ಹಿಂದೆ ನಾನು ಬರೆದ ಟಿಪ್ಪಣಿಗಳ ಗತಿ ಏನಾಯಿತು? ಈ ಸಂಸ್ಥೆ ಈಗ ಯಾರ ಅಧೀನದಲ್ಲಿದೆ ಎಂದು ಕೇಳಿದರು. ತಾವು ಸಚಿವರೊಂದಿಗೆ ಪತ್ರ ವ್ಯವಹಾರ ನಡೆಸಿದ್ದನ್ನೂ ಹೇಳಿದರು. ಈಗ ಖಿನ್ನರಾಗಿ, ಈಗ ಭಾರತ ಸ್ವತಂತ್ರವಾಗಿದೆ, ಹಣಕ್ಕೇನೂ ಕೊರತೆಯಿಲ್ಲ, ಯಾಕೋ ಈ ದೇಶದ ಮುನ್ನಡೆ ಅಷ್ಟು ಸಮರ್ಪಕವಾಗಿಲ್ಲ ಎಂಬುದಾಗಿ ಹೇಳಿ ಸುಮ್ಮನಾಗಿಬಿಟ್ಟರು ಸರ್ ಎಂ ವಿ. ಮಾಸ್ತಿ ತಾವು ಬಂದ ಉದ್ದೇಶವನ್ನು ವಿವರಿಸಿ ಸಂಚಿಕೆಯ ಲೇಖಕರು ಯಾರ್ಯಾರು ಎನ್ನುವುದನ್ನೆಲ್ಲ ತಿಳಿಸಿದರು. ವಿಶ್ವೇಶ್ವರಯ್ಯನವರು ಅವರನ್ನೆಲ್ಲ ನೆನಪಿಗೆ ತಂದುಕೊಂಡು ತೃಪ್ತಿ ಸಂತೋಷಗಳನ್ನು ಪ್ರಕಟಿಸಿದರು. ಮಾಸ್ತಿ ಅವರು ತಾವು ಬಂದ ಉದ್ದೇಶವನ್ನು ವಿವರಿಸಿ ಸಂಚಿಕೆಯ ಲೇಖಕರು ಯಾರ್ಯಾರು ಎನ್ನುವುದನ್ನೆಲ್ಲ ತಿಳಿಸಿದರು. ವಿಶ್ವೇಶ್ವರಯ್ಯನವರು ಅವರನ್ನೆಲ್ಲ ನೆನಪಿಗೆ ತಂದುಕೊಂಡು ತೃಪ್ತಿ ಸಂತೋಷಗಳನ್ನು ಪ್ರಕಟಿಸಿದರು. ನಡುವೆ ಭದ್ರಾವತಿಯ ಕಾರ್ಖಾನೆಯ ಕಷ್ಟಕಾಲದಲ್ಲಿ ಹಿತಕರವಾದ ವಾತಾವರಣ ಇಲ್ಲದಿದ್ದಾಗಲೂ ತಮ್ಮೊಂದಿಗೆ ಶ್ರಮಿಸಿದ ಕೆಲವರನ್ನು ಅವರು ಸ್ಮರಿಸಿದರು. ಅವರಿಗಾಗಿ ಏನಾದರೂ ಸ್ಮಾರಕ ಆಗಬೇಕೆಂದು ತಾವು ಯೋಚಿಸಿರುವುದಾಗಿ ಅವರು ಹೇಳಿದರು. ಕೂಡಲೇ ಮಾಸ್ತಿಯವರ ಕಡೆಗೆ ತಿರುಗಿ, ಅವರ ಊರು ಯಾವುದು, ತಂದೆ ಯಾರು ಎಂಬುದನ್ನೆಲ್ಲ ಕೇಳಿ ತಿಳಿದುಕೊಂಡರು. ಮಾಸ್ತಿಯವರು ತಮ್ಮ ಊರು ಮಾಲೂರು ತಾಲೂಕಿನ ಮಾಸ್ತಿ ಎಂಬ ಹೋಬಳಿ ಗ್ರಾಮವೆಂದು, ತಮ್ಮ ತಂದೆ ಅಲ್ಲಿ ಶಾನುಭೋಗರಾಗಿ ಇದ್ದವರೆಂದು ವಿವರಿಸಿದರು. ಸರ್ ಎಂ ವಿ ಅವರು ಆ ಊರಿನ ಸ್ಥಿತಿ ಈಗ ಹೇಗಿದೆ ಎಂಬುದನ್ನು ತಿಳಿಯಲು ಅಪೇಕ್ಷಿಸಿದರು. ಅವರು ಮಾಸ್ತಿಯವರನ್ನು ಉದ್ದೇಶಿಸಿ ಹೀಗೆ ಹೇಳಿದರು. ಅಲ್ಲಿ ಜನ ಈಗೇನು ಮಾಡ್ತಿದ್ದಾರೆ? ಹಳೆಯ ಕಂದಾಚಾರದಲ್ಲಿಯೇ ಇದ್ದಾರೆಯೋ, ಅಥವಾ ಹೊಸ ಜೀವನ ಮಾರ್ಗವನ್ನು ರೂಢಿಸಿಕೊಂಡಿದ್ದಾರೆಯೋ? ಹಳೆಯ ಕಾಲದ ಬೋಧಕರಿಗೆ ಇವತ್ತಿನ ಜನಕ್ಕೆ ಏನು ಬೇಕು ಎಂಬ ತಿಳುವಳಿಕೆಯಿಲ್ಲ. ತಂದೆ ತಾಯಿಗಳು ಹಾಗೆಯೇ. ಹಳೆಯ ಕಾಲದ ಬೋಧಕರಿಗೆ ಇವತ್ತಿನ ಜನಕ್ಕೆ ಏನು ಬೇಕು ಎಂಬ ತಿಳುವಳಿಕೆ ಇಲ್ಲ. ತಂದೆ ತಾಯಿಗಳು ಹಾಗೆಯೇ ಬಿಡಿ, ಮಗು ಚೆನ್ನಾಗಿ ತಿಂದು ಬೆಳೆದು ಹಾಯಾಗಿ 100 ಕಾಲ ಬಾಳಪ್ಪ ಅಂತ ಇದ್ರು. ಮಕ್ಕಳು ಕಷ್ಟಪಟ್ಟು ಕೆಲಸ ಮಾಡುವುದು ಅವರಿಗೆ ಇಷ್ಟವಿರಲಿಲ್ಲ. ಇಲ್ಲಿ ಸರ್ ಎಂ ವಿಯವರು ಸ್ವಲ್ಪ ವಿನೋದ, ಸ್ವಲ್ಪ ಗಂಭೀರತೆಯನ್ನು ಬೆರೆಸಿದ್ರು. ಇಷ್ಟು ಹೇಳಿಯೂ ಅವರಿಗೆ ಉತ್ಸಾಹ ಕುಗ್ಗಲಿಲ್ಲ. ನಿಮ್ಮ ಊರಿನಲ್ಲಿ ಜನ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಕಲಿಸಿದ್ದಾರೆಯೇ? ಅಲ್ಲಿ ಸಣ್ಣ ಕೈಗಾರಿಕೆಗಳಿವೆಯೇನು? ನಮ್ಮ ಜನ ಮುಂದುವರಿಯಬೇಕಾದರೆ ವಿದ್ಯಾಭ್ಯಾಸ, ಕೈಗಾರಿಕೆ ಬೇಕೇ ಬೇಕು ಎಂದು ಹೇಳಿ ಮಾತನ್ನು ನಿಲ್ಲಿಸಿದರು. ಅತಿಥಿಗಳಿಬ್ಬರೂ ಹೊರಡಲು ಸಿದ್ಧರಾದರು. ಮಾಸ್ತಿ ಎದ್ದು ನಿಂತು, ಈ ಸ್ಮರಣ ಸಂಚಿಕೆಯನ್ನು ತಮಗೆ ಒಪ್ಪಿಸುತ್ತಿದ್ದೇವೆ, ತಮ್ಮ ಮುಂದೆ ಇಷ್ಟವಾದದ್ದನ್ನು ಓದಲು ಒಬ್ಬರು ಬರುತ್ತಾರಂತೆ, ಆತನ ಹತ್ತಿರ ದಯವಿಟ್ಟು ಓದಿಸಿ ಕೇಳಬೇಕು ಎಂದು ಪ್ರಾರ್ಥಿಸಿದರು. ಅದಕ್ಕೆ ವಿಶ್ವೇಶ್ವರಯ್ಯನವರು, ಹೌದು, ಓದುವವರು ಸಂಜೆ 5 ಗಂಟೆಗೆ ಇವತ್ತು ಬರ್ತಾರೆ, ಓದಿಸ್ತೇನೆ ಅಂತ ಹೇಳಿದರು. ಮಾತು ಮುಗಿಯುತ್ತಿದ್ದಂತೆ ಕೂಡಲೇ ಸಂಚಿಕೆಯನ್ನು ಎಲ್ಲಿಯೋ ಒಂದೆಡೆ ತೆಗೆದು, ಇಲ್ಲಿ ಏನು ಬರೆದಿದೆ ಅಂತ ಕೇಳಿದರು.
ಮಾಸ್ತಿ ಆ ಭಾಗವನ್ನು ಓದಿ ನಿರೂಪಿಸಿದರು. ಬಳಿಕ ಸಂಚಿಕೆಯ ಎರಡು ಪ್ರತಿಗಳನ್ನು ಒಪ್ಪಿಸಿದರು. ಸರ್ ಎಂ ವಿಶ್ವೇಶ್ವರಯ್ಯನವರಿಗೆ ಆಗ 100 ಮುಪ್ಪು, ಆದರೆ ಮನಸ್ಸಿಗೆ ಯೌವನದ ಉತ್ಸಾಹ, ಬುದ್ಧಿ ಕುಶಾಗ್ರದ ಹಾಗೆ ನಿಶಿತ. ತಮಗೆ ಸರಿಯೆಂದು ತೋರಿದ ದಾರಿಯನ್ನು ನಮ್ಮ ಜನಕ್ಕೆ ತೋರಿಸುವುದರಲ್ಲಿ ಅವರ ಉತ್ಸಾಹಕ್ಕೆ ವಿಚಾರಕ್ಕೆ ಮೇರಿಯೇ ಇರಲಿಲ್ಲ. ಕರೆಗಂಟೆ ಒತ್ತಿ ಆಳನ್ನು ಬರಮಾಡಿ ಈ ಪುಸ್ತಕಗಳನ್ನು ಮೇಜಿನ ಮೇಲಿಡಪ್ಪ ಎಂದರು. ಹೆಚ್ಚು ಮಾತಾಡಿದರೆ ವೃದ್ಧರಿಗೆ ಆಯಾಸವಾಗಬಹುದೆಂದು ಇಬ್ಬರೂ ಹೊರಡುವಾಗ ಮಾಸ್ತಿ ತಮ್ಮ ಪಾದಗಳನ್ನು ಮುಟ್ಟಿ ನಮಸ್ಕರಿಸಬಹುದೇ ಎಂದು ಕೇಳಿದರು. ವಿಶ್ವೇಶ್ವರಯ್ಯನವರು ಬೇಡ ಬೇಡ, ಅದೆಲ್ಲ ಬೇಡ, ಸಂತೋಷ ಎಂದು ಮಾಸ್ತಿಯವರ ಕೈಯನ್ನು ಕುಲುಕಿದರು. ಭಟ್ಟರು ಮೇಲೆ ಎದ್ದು ನಮಸ್ಕಾರ ಮಾಡುವಾಗ ಸಾಗಿದಷ್ಟು ಕೆಲಸ ಮಾಡಬೇಕು ಎಂದು ಹೇಳಿ ಬೀಳ್ಕೊಟ್ಟರು. ಪ್ರಿಯ ಕೇಳಗರೆ, ಕರ್ತವ್ಯ ನಿಷ್ಠೆಗೆ ಮತ್ತೊಂದು ಹೆಸರೇ ಸರ್ ಎಂ ವಿಶ್ವೇಶ್ವರಯ್ಯ. ತಮ್ಮ ಜೀವನದ ಇಳಿಹೊತ್ತಿನಲ್ಲೂ ಸಮಾಜಮುಖಿಯಾಗಿಯೇ ಚಿಂತಿಸುತ್ತಿದ್ದ ಸರ್ ಎಂ ವಿ ಸದಾಕಾಲ ಸ್ಫೂರ್ತಿಯ ಸೆಲೆಯಾಗಿಯೇ ಇರುತ್ತಿದ್ದರು. ಇಂತಹ ಗೌರವಾನ್ವಿತರಿಗೊಂದು ನಮನ ಸಲ್ಲಿಸುವುದು ನಮ್ಮ ಕರ್ತವ್ಯ ಅಲ್ಲವೇ? ಮತ್ತೆ ಮುಂದಿನ ಪ್ರಸಂಗದಲ್ಲಿ ಭೇಟಿಯಾಗೋಣ. ನಮಸ್ಕಾರ. ಉದಾರ ಚರಿತರು, ಉದಾತ್ತ ಪ್ರಸಂಗಗಳು. ಡಾಕ್ಟರ್ ಟಿವಿ ವೆಂಕಟಾಚಲ ಶಾಸ್ತ್ರಿಯವರ ಪುಸ್ತಕದ ಧ್ವನಿ ರೂಪ ಕೇಳಿದಿರಿ. ಬಾನುಲಿಗೆ ಅಳವಡಿಸಿ ಪ್ರಸ್ತುತಪಡಿಸಿದವರು ಡಾಕ್ಟರ್ ಎಎಸ್ ಶಂಕರನಾರಾಯಣ. ಇದು ಆಕಾಶವಾಣಿ ಎಫ್ಎಂ ರೇನ್ಬೋ ಪ್ರಸ್ತುತಿ. ಈ ಕಾರ್ಯಕ್ರಮದ ಎಲ್ಲ ಸಂಚಿಕೆಗಳನ್ನು ಮತ್ತೊಮ್ಮೆ ಕೇಳಲು ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಯೂಟ್ಯೂಬ್ ಚಾನೆಲ್ ವಿಳಾಸ ಎಫ್ಎಂ ರೈನ್ಬೋ 101.3 ಕನ್ನಡ ಕಾಮನಬಿಲ್ಲು.